ಇಟ್ಸ್ ಮಂಡೇ ಮಾರ್ನಿಂಗ್. ನಾವು ನಿನ್ನೆ ಧರ್ಮಸ್ಥಳ ಹೋಗಿದ್ರಿಂದ ಪಾರ್ಸಲ್ ಬಂದಿತ್ತು, ಅದು ಕೂಡ ಓನರ್ ಮನೇಲಿತ್ತು. ಅದನ್ನು ಹೋಗಿ ಇಸ್ಕೊಂಡು ಬಂದೆ ಬೆಳಗ್ಗೆ ಬಂತು ಎದ್ದ ತಕ್ಷಣ. ಆ್ಯಂಡ್ ಇದು ಬಂದು ಗ್ಲಾಸ್ ಜಾರ್, ಇದು ಕಿಚನ್ಗೆ ಗ್ಲಾಸ್ ಕಂಟೈನರು, ಏನು ಬೇಳೆ ಅದೆಲ್ಲ ಹಾಕಿಡೋದಕ್ಕೆ. ನನಗೆ ಇವಾಗ ರೀಸೆಂಟಾಗಿ ಗ್ಲಾಸ್ ಜಾರ್ ಮತ್ತು ಸೆರಾಮಿಕ್ ಯೂಸ್ ಮಾಡಬೇಕು ಅಂತ ತುಂಬ ಇಷ್ಟ ಆಗ್ತಿದೆ. ಯಾಕೆ ಅಂತಂದರೆ ಅದನ್ನು ಯೂಸ್ ಮಾಡ್ಬೇಕಾದ್ರೆ ಸೌಂಡ್ ಬರುತ್ತೆ ಅಲ್ವಾ, ಆ ಸೌಂಡ್ ನನಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಸರಿ ಅಂತ ನಾನಿವಾಗ ಅದನ್ನೇ ಯೂಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ಈ ರೀತಿ ನಾನು ಒಟ್ಟಿಗೆ ತೊಗೊಳ್ಳಲ್ಲ, ಮಂತ್ಲಿ ಸ್ವಲ್ಪನೇ ಚೇಂಜಸ್ ಮಾಡ್ಕೊತಾ ಬರ್ತಾ ಇದ್ದೀನಿ ಕಿಚನ್ನ. ಸೊ ಮಂತ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಈ ಮಂತ್ ಬಂದು ಇದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ನಾನಿವತ್ತು ಡಿನ್ನರ್ಗೆ ಬಂದು ಕೋಸ್ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ನಾನು ಬಂದು ಗೆಡ್ಡೆಕೋಸು ಈ ರೀತಿ ಪಲ್ಯ ಮಾಡ್ಬೇಕಾದ್ರೆ ಅದಕ್ಕೆ ನೀರನ್ನ ಹಾಕಲ್ಲ, ಯಾಕೆಂದರೆ ಅದರಲ್ಲೇ ನೀರು ಬಿಡುತ್ತೆ. ಆ್ಯಂಡ್ ತೆಂಗಿನಕಾಯಿ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಕೋಸಿನ ಪಲ್ಯ. ಆ್ಯಂಡ್ ಚಪಾತಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಚಪಾತಿ ಮತ್ತು ಕೋಸು ಪಲ್ಯ ಇವತ್ತಿನ